ಎಲ್ಲಾ ನನ್ನ ಸಹೋದರ ಸಹೋದರಿಯರನ್ನು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತ ವಾಲ್ಯೂಮ್ ಸ್ಟಡಿ 3 ನಿನ್ನ ರಾಜ್ಯವು ಬರಲಿ ಅಧ್ಯಾಯ 10 ದೇವರ ಕಲ್ಲು ಸಾಕ್ಷಿಗಳ ಪ್ರಮಾಣ ಮತ್ತು ಪ್ರವಾದಿ ಐಗುಪ್ತದಲ್ಲಿರುವ ಮಹಾಪಿರಮಿಡ್ ಪುಟ 225. ಮಾನ್ಯ ಹೆನ್ರಿ ಎಫ್ ಗಾರ್ಡನ್ ಎಂಬಾತನು ಇದನ್ನು ಹೀಗೆ ವಿವರಿಸಿದ್ದಾನೆ, ಅದೊಂದು ಬಹಳ ಶ್ರೀಮಂತ ಖೋಲಿಯಾಗಿದೆ. ಇದು 34 ಅಡಿಗಳ ಉದ್ದ, 17 ಅಡಿಗಳ ಅಗಲ ಮತ್ತು 19 ಅಡಿಗಳ ಎತ್ತರವುಳ್ಳದ್ದಾಗಿದ್ದು ಸಾಧ್ಯಾಂತರವಾಗಿ ಹೊಳಪುಗೊಳಿಸಿದ ಕೆಂಪು ಗ್ರಾನೈಟ್ ಶಿಲೆಯಿಂದ ಮಾಡಲ್ಪಟ್ಟಿದೆ. ಗೋಡೆಗಳು, ನೆಲ ಮತ್ತು ಛಾವಣಿ ಇವುಗಳು ಚೌಕಾಕಾರದ ದಿಮ್ಮಿಗಳಿಂದ ಅಂದರೆ ಬ್ಲಾಕ್ಸ್ಗಳಿಂದ ಮಾಡಲ್ಪಟ್ಟಿರುವುದು ನಿಜ, ಮತ್ತು ಅಂತಹ ಉತ್ಕೃಷ್ಟವಾದ ಕೌಶಲ್ಯತೆಯಿಂದ ಜೋಡಿಸಲ್ಪಟ್ಟಿದ್ದು ಆಧುನಿಕ ಯುಗದ ಯಾವುದೇ ನಿರಂಕುಶ ಚಕ್ರವರ್ತಿಯು ಇದಕ್ಕಿಂತ ಹೆಚ್ಚಾದ ಶ್ರೇಷ್ಠತೆಯುಳ್ಳ ಮತ್ತು ಪರಿಷ್ಕರಿಸಲ್ಪಟ್ಟದ್ದನ್ನು ಬಯಸಲಾರರು. ಈ ಕೊಠಡಿಯಲ್ಲಿರುವ ಏಕೈಕ ವಸ್ತುವೆಂದರೆ ಖಾಲಿಯಾದ ಮತ್ತು ಮುಚ್ಚಳವಿಲ್ಲದ ಸಂದೂಕ, ಅಂದರೆ ಕಲ್ಲಿನ ಪೆಟ್ಟಿಗೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾದುದೇನೆಂದರೆ ಈ ಸಂದೂಕವು ವಿಸ್ತಾರದಲ್ಲಿ ಮೋಶೆಯ ಪವಿತ್ರ ದೇವದರ್ಶನದ ಗುಡಾರಕ್ಕೆ ಅನುಗುಣವಾಗಿದೆ ಎಂಬುದು. ಇಸ್ರಾಯೇಲಿಯರ ದೇವದರ್ಶನದ ಗುಡಾರದಲ್ಲಿ ಮತ್ತು ದೇವಾಲಯದಲ್ಲಿ ಬಂಗಾರವು ಸಂಕೇತಿಸಿರುವಂತೆ ಪಿರಮಿಡ್ನಲ್ಲಿ ದೈವೀಕ ಸಂಗತಿಗಳನ್ನು ಅಥವಾ ದೈವೀಕ ಸ್ವಭಾವವನ್ನು ಚಿತ್ರೀಕರಿಸಲು ಗ್ರನೈಟನ್ನು ಉಪಯೋಗಿಸಲಾಗಿದೆ. ಆಂಟಿ ಚೇಂಬರ್ಗೆ ಮತ್ತು ಅರಸನ ಕೊಠಡಿಗೆ ನಡೆಸುವ ಕೆಳಗಣ ಮಾರ್ಗವು ದೇವದರ್ಶನ ಗುಡಾರದ ಪವಿತ್ರ ಮತ್ತು ಅತಿ ಪವಿತ್ರ ಸ್ಥಳಗಳ ಮುಂದಿರುವ ಪರದೆಗಳಿಗೆ ಅನುಗುಣವಾಗಿದೆ. ಗ್ರನೈಟ್ ಅರಸನ ಕೊಠಡಿಯಲ್ಲಿರುವ ಏಕೈಕ ವಸ್ತುವಾದ ಸಂದೂಕವು ಒಡಂಬಡಿಕೆಯ ಭಂಡಾರಕ್ಕೆ ಅನುಗುಣವಾಗಿದೆ. ಅದು ದೇವದರ್ಶನದ ಗುಡಾರವಿರುವ ದೇವಾಲಯದ ಅತಿ ಪರಿಶುದ್ಧ ಸ್ಥಳದಲ್ಲಿರುವ ಏಕೈಕ ವಸ್ತುವಾಗಿದೆ. ಅದು ಬಂಗಾರದಲ್ಲಿರುವುದು ಅಲ್ಲಿ ಗ್ರನೈಟ್ನಲ್ಲಿ ಇರುವುದು ಎರಡೂ ಒಂದೇ. ಅದು ಒಂದೇ ಸಾಂಕೇತಿಕ ಅರ್ಥವನ್ನು ಹೊಂದಿದೆ. ಇದೇ ಎಲ್ಲವೂ ಅಲ್ಲ. ದೇವದರ್ಶನದ ಗುಡಾರದ ಮತ್ತು ದೇವಾಲಯದ ಅತಿ ಪವಿತ್ರ ಸ್ಥಳವನ್ನು ಪ್ರತ್ಯೇಕಿಸುವ ಪರದೆಗಳು ಇವುಗಳು ಎರಡೂ ಪಾರ್ಶ್ವಗಳಲ್ಲಿ ಸಂಕೇತಿಸಿರುವ ಅದೇ ಮಹತ್ತಾದ ಸತ್ಯಗಳು ಮತ್ತು ಎರಡೂ ಕೋಣೆಗಳ ಬೋಧನೆಗಳು ಮಹಾಪಿರಮಿಡ್ನಲ್ಲಿ ಅರಸನ ಕೊಠಡಿ ಮತ್ತು ಆಂಟಿ ಚೇಂಬರ್ ಈ ಮತ್ತು ಇವುಗಳ ಪ್ರತ್ಯೇಕಿಸುವ ಕೆಳಗಣ ಮಾರ್ಗದಲ್ಲಿ ತಾಳೆ ಹೊಂದುತ್ತವೆ. ಆಂಟಿ ಚೇಂಬರ್ ದೇವದರ್ಶನ ಗುಡಾರದ ಪವಿತ್ರ ಸ್ಥಳದಂತೆ ದೇವರೊಂದಿಗೆ ಸಂಬಂಧದ ಈ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ನೂತನ ಸೃಷ್ಟಿಯನ್ನು ದೈವ ಸ್ವಭಾವ ಮತ್ತು ಮಹಿಮೆಯಲ್ಲಿ ಕ್ರಿಸ್ತನೊಂದಿಗಿನ ಜೊತೆ ಬಾಧ್ಯಸ್ಥನು ಎಂದು ಎಣಿಸಲ್ಪಟ್ಟಿರುವ ವಿಶ್ವಾಸಿಯು ತನ್ನ ಪಾಪಗಳ ಕ್ಷಮಾಪಣೆಯನ್ನು ಈಡುಪಲಿಯ ನಿಮಿತ್ತ ಮೈತ್ರಿ ಸಂಧಾನವನ್ನು ಹೊಂದಿದ ನಂತರ ಅದನ್ನು ಪ್ರವೇಶಿಸುತ್ತಾನೆ ಮತ್ತು ನಿರ್ಣಯವನ್ನು ಹೊಂದಿದ ತನ್ನನ್ನು ದೇವರಿಗೆ ಜೀವಂತ ಸಮರ್ಪಣೆಯಾಗಿ ಸಮರ್ಪಿಸಿಕೊಳ್ಳುತ್ತಾನೆ. ದೇವದರ್ಶನ ಗುಡಾರದ ಮೊದಲನೆಯ ಪರದೆಯು ಪ್ರತಿಷ್ಠೆಪಡಿಸುವಿಕೆಯನ್ನು ಅಥವಾ ನಮ್ಮ ಸ್ವಂತ ಚಿತ್ತವನ್ನು ತ್ಯಾಗ ಮಾಡುವುದು ಅಥವಾ ಸಾಯಿಸುವುದು ಮತ್ತು ದೇವರ ಚಿತ್ತಕ್ಕೆ ಸಂಪೂರ್ಣವಾಗಿ ಒಪ್ಪಿಸಿಕೊಡುವುದನ್ನು ಪ್ರತಿನಿಧಿಸುತ್ತದೆ. ಅದರಂತೆ ಆಂಟಿ ಚೇಂಬರ್ಗೆ ಇರುವ ಕೆಳಗಣ ಪ್ರವೇಶವು ರಾಜವಂಶಸ್ಥ ಯಾಜಕತ್ವದ ಸದಾಕಾಲದ ಸದಸ್ಯರಾದ ಜೀವನದಲ್ಲಿ ಹೊಸತನವನ್ನು ಪ್ರಾರಂಭಿಸುವ ಇದೇ ಮಹಾಕಾರ್ಯವನ್ನು ಸಂಕೇತಿಸುತ್ತದೆ. ಬಲಿಪೀಠದ ಮೇಲೆ ನಮ್ಮದೆಲ್ಲವನ್ನು ಅರ್ಪಿಸುವ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ ಮೇಲೆ ವಿಶ್ವಾಸಿಯು ಇನ್ನು ಮುಂದೆ ಮಾನವನೆಂದು ಎಣಿಸಲ್ಪಡದೆ ನೂತನ ಸೃಷ್ಟಿ, ದೇವರ ಸ್ವಭಾವದಲ್ಲಿ ಪಾಲುದಾರನು ಎಂದು ಎಣಿಸಲ್ಪಡುತ್ತಾನೆ. ಸತ್ಯ ಸಂಗತಿ ಏನೆಂದರೆ ಆತನು ದೈವ ಚಿತ್ತಕ್ಕೆ ನಿಜವಾದ ಅನುಭವದಲ್ಲಿಯೂ ಈ ಜೀವನ ಕಲಿಸುವ ಪಾಠಗಳಲ್ಲಿಯೂ ವಿಧೇಯನಾಗುವುದನ್ನು ವಿಶ್ವಾಸಪೂರ್ವಕವಾಗಿ ಕಲಿತುಕೊಳ್ಳುವವರೆಗೂ ಆತನನ್ನು ದೈವ ಸ್ವಭಾವದ ಪಾಲುಗಾರನು ಎಂಬುದಾಗಿ ಮಾಡಲಾಗದು. ವಿಚಿತ್ರವಾಗಿ ನಿರ್ಮಿಸಲ್ಪಟ್ಟ ಆಂಟಿ ಚೇಂಬರ್ ಗೋಡೆಯಲ್ಲಿ ಮತ್ತು ಪ್ರದರ್ಶನದ ರೊಟ್ಟಿಯಲ್ಲಿ, ಬಂಗಾರದ ಮೊಂಬತ್ತಿಯಲ್ಲಿ ಮತ್ತು ದೇವದರ್ಶನದ ಗುಡಾರದಲ್ಲಿಯೂ ಧೂಪದ ಪೀಠದಲ್ಲಿ ಪ್ರತಿನಿಧಿಸಲ್ಪಡುತ್ತದೆ. ಆತನು ಮರಣವನ್ನು ತಾನೇ ದಾಟಿ ಹೋಗುವವರೆಗೆ ಅಲ್ಲ. ಇದು ದೇವದರ್ಶನ ಗುಡಾರದ ಎರಡನೆಯ ಪರದೆಯನ್ನು ಮತ್ತು ಪಿರಮಿಡ್ನ ಅರಸನ ಕೊಠಡಿಗೆ ಹೋಗುವ ಎರಡನೆಯ ಕೆಳಗಣ ಮಾರ್ಗವನ್ನು ಪ್ರತಿನಿಧಿಸುತ್ತದೆ. ಮೊದಲ ಪುನರುತ್ಥಾನದಲ್ಲಿ ಪಾಲು ತೆಗೆದುಕೊಳ್ಳುವುದರ ಮೂಲಕ ಅವನು ಕ್ರಿಸ್ತನೊಂದಿಗೆ ವಾಗ್ದಾನ ಮಾಡಿದ ದೈವೀಕ ಸ್ವಭಾವದ ಪೂರ್ಣತೆಗೆ ಪ್ರವೇಶಿಸಿದ್ದನ್ನು ಕಿಂಗ್ಸ್ ಚೇಂಬರ್ನಲ್ಲಿ ಸಂಕೇತಿಸಲಾಗಿದೆ ಎಂಬುವಂಥದ್ದೇ.